इन बेळगावियल्लि मत्तोंदु भारी अनाहुत तप्पिदे वडगाव्य भारत नगर एरडने क्रॉस नल्लि मनेयोंदु बिद्दिदे अदर अदृष्टवशात मनेयल्लिद्द एळु जन बेरे कडे शिफ्ट आगिद्रु इंदु बेळगे 11 गंटेगे मने बिद्दु एरडु बैक् एरडु ओमिनि वाहन संपूर्ण जखमागिदे मने बिद्दिद्रिंद हिंबदि मनेयल्लिद्द शांत एंब महिळेगू ಗಾಯಗಳಾಗಿರುವಂತದ್ದು ಈ ಕುರಿತಂತೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ವಾಕ್ ಥ್ರೂ ಮಾಡಿದ್ದಾರೆ ಪರಿಸ್ಥಿತಿಯನ್ನು ವಿವರಿಸಿದ್ದಾರೆ ಬನ್ನಿ ನೋಡೋಣ ಬೆಳಗಾವಿಯಲ್ಲಿ ಕಳೆದ 3 ದಿನಗಳಿಂದ ಧಾರಾಕಾರ ಮಳೆಯಾಗುತ್ತಿದ್ದು ಇನ್ನು ಅದೃಷ್ಟವಶಾತ್ ಒಂದು ಅನಾಹುತ ಒಂದು ತಪ್ಪಿದೆ ಅಂತ ಹೇಳಬಹುದು ಬೆಳಗಾವಿಯ ಶಹಾಪುರದ ಭರತ್ ನಗರದಲ್ಲಿ ನಾವಿದ್ದೇವೆ ಭರತ್ ನಗರದಲ್ಲಿ ನಿನ್ನೆ ರಾತ್ರಿ ಮನೆ ಸಂಪೂರ್ಣವಾಗಿ ಕುಸಿದು ಬಿದ್ದಿರತಕ್ಕಂತದ್ದು ಈ ಒಂದು ಆನಂದ್ ಅವರಿಗೆ ಸೇರಿದಂತ ಮನೆ ಇದಾಗಿದೆ ಇನ್ನು ನಿನ್ನೆ ರಾತ್ರಿನೇ ಈ ಒಂದು ಮನೆಯನ್ನ ಖಾಲಿ ಮಾಡಿ ಪಕ್ಕದ ಮನೆಯಲ್ಲಿ ಅವರು ವಾಸವಿದ್ದರು ಆದರೆ ರಾತ್ರಿ ಈ ಒಂದು ಮನೆ ಬಿದ್ದಿದೆ ಮನೆಯಲ್ಲಿ 7 ಜನ ನಿನ್ನೆವರೆಗೂ ಕೂಡ ವಾಸ ಇದ್ದರು ನಿನ್ನೆ ಸಂಜೆ ಮನೆ ಖಾಲಿಯಾಗಿದೆ ಮನೆ ಬಿದ್ದಿದ್ದರಿಂದ ಇಲ್ಲಿ ಸ್ಥಳೀಯ ಮಹಿಳೆಯೊಬ್ಬರಿಗೆ ಗಾಯವಾಗಿದ್ದು ಅವರಿಗೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಜೊತೆಗೆ ಎರಡು ಓಮಿನಿ ವ್ಯಾನ್ ಮತ್ತು ಎರಡು ನೀವು ಈ ರೀತಿಯಾಗಿ ಫಿಶ್ ರಿಟೇಲ್ ಶಾಪ್ ಓಪನ್ ಮಾಡಬೇಕಾ ನಿಮಗೆ ಗೊತ್ತಾ ಇವರು ತಿಂಗಳಿಗೆ 60 ಲಕ್ಷ ರೂಪಾಯಿ ಮೀನು ಮಾರಾಟ ಮಾಡ್ತಾರೆ ನೀವು ಮಾಡಬೇಕಾ ಮತ್ತೆ ಆಗ್ತದ ಫ್ರೀಡಂ ಆಪ್ ಅನ್ನು ಈಗಲೇ ಡೌನ್ಲೋಡ್ ದ್ವಿಚಕ್ರ ವಾಹನಗಳು ಈ ಒಂದು ಮನೆಯಲ್ಲಿ ಒಳಗಡೆ ಸಿಗಾಕೊಂಡಿದ್ದು ಸಂಪೂರ್ಣವಾಗಿ ನುಜ್ಜುಗುಜ್ಜಾಗಿದೆ ಇನ್ನು ಬೆಳಗಾವಿ ನಗರದಲ್ಲಿ ವ್ಯಾಪಕವಾಗಿ ಮಳೆಯಾಗುತ್ತಿದ್ದು ಇಲ್ಲಿ ಶಾಪುರ ವಡಗಾವಿ ಭಾಗದ ಹಳೆಯ ಮನೆಗಳಿಗೆ ಸಂಪೂರ್ಣವಾಗಿ ಹಾನಿ ಸಂಭವಿಸುತ್ತಿದೆ ನೋಡಬಹುದು ಸಂಪೂರ್ಣವಾಗಿ ಗೋಡೆ ಮತ್ತು ಈ ಮನೆ ಸಂಪೂರ್ಣವಾಗಿ ನೆಲಸಮವಾಗಿರತಕ್ಕಂತದ್ದು ಏನು ಒಂದು ವೇಳೆ ಈ ಮನೆಯ ನಿವಾಸಿಗಳು ಇಲ್ಲೇ ವಾಸವಿದ್ದರೆ ದೊಡ್ಡ ಅನಾಹುತ ಸಂಭವಿಸುತ್ತಿದೆ ಒಟ್ಟು ಈ ಮನೆಯಲ್ಲಿ 7 ಜನ ಇದ್ದಾರೆ 7 ಜನ ನಿನ್ನೆ ಸಂಜೆನೆ ಇಲ್ಲಿಂದ ಶಿಫ್ಟ್ ಆಗಿದ್ರು ಹೀಗಾಗಿ ಅನಾಹುತ ತಪ್ಪಿದೆ ಅಂತ ಹೇಳಬಹುದು ಈ ಬಗ್ಗೆ ಏನು ಇಲ್ಲಿಗೆ ಸ್ಥಳಕ್ಕೆ ಈಗ ನಗರ ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ನಿವಾಸಿಗಳು ಆಗಮಿಸಿದ್ದಾರೆ ಎಷ್ಟು ಜನ ನೀವು ಮನೆಯಲ್ಲಿ ಇರ್ತಿದ್ರಿ ಇಲ್ಲಿ ಮಟನ್ ಅಂಗಡಿ ಇದ್ರಲ್ಲಿ ಅದರ ಎದುರಿಗೆ ರೋಡ ಅರುಣ್ ಮಟನ್ ಅಂಗಡಿ ನಿನ್ನೆ ರಾತ್ರಿ ಖಾಲಿ ಮಾಡಿದ್ರು ಯಾರು ಹೇಳಿದ್ರು ಈ ಉದಯಪುರಿ ನಗರ ಸೇವೆ ಹೇಳಿದ್ದಾರೆ ಪೂರ ಮನೆ ಬಿದ್ದೋಗಿ ನಿಮ್ಮ ಎಷ್ಟು ವರ್ಷದಿಂದ ಹಳೆಯ ಮನೆ ಏನು ಅದು 50 ವರ್ಷ ಇರ್ಬಿತ್ರಿ ಏನು ನಿಮಗೆ ಯಾವಾಗ ಗೊತ್ತಾಯ್ತು ಮನೆ ಹೇಳಿದ್ರು ಅಂದ್ರೆ ಸರ್ಕಾರ ಆದೇಶ ಮಾಡಿದ್ರು ನಮ್ಮ ಎಂಎಲ್ಎ ಸಾಹೇಬರನ್ನು ವಾರ್ಡ್ ಒಳಗೆ ಅಡ್ಡಾಡಕ್ಕೆ ಹೇಳಿದ್ರು ನಮಗೆ ಈಗ ಬೀಳುವಂತಹ ಮನೆಗಳನ್ನ ಸ್ವಲ್ಪ ಸುರಕ್ಷಿತವಾಗಿ ಅವನ ಸ್ಥಳಾಂತರಿಸಬೇಕು ಇಲ್ಲಾಂದ್ರೆ ನಮ್ಮ ಗಮನಕ್ಕೆ ತರಬೇಕು ಅಂತ ಹೇಳಿದ್ರು ಅದೇ ರೀತಿಯಾಗಿ ವಾರ್ಡದೊಳಗೆ ಅಡ್ಡಾಡುವಾಗ ಇವರು ನಮಗೆ ಭೇಟಿಯಾಗಿದ್ರು ಮಳೆನೂ ಸಾಕಷ್ಟು ಇದೆ ಗೋಡೆ ಸ್ವಲ್ಪ ಕ್ರ್ಯಾಕ್ ಆದಂಗೆ ಸ್ವಲ್ಪ ಬೆಂಡದಂಗೆ ಆಗಿತ್ತು ಅದರ ಸಂಬಂಧ ನಾನು ಇವ್ರಿಗೆ ಆನಂದ್ ಅವ್ರಿಗೆ ಹೇಳಿದೆ ಇವರು ಆದಷ್ಟು ಬೇಗ ಖಾಲಿ ಮಾಡಂತ ಮನೆಗೆಲ್ಲ ಖಾಲಿ ಮಾಡ ಅಂತ ಹೇಳಿದ್ನಿ ಅದರ ಪ್ರಕಾರ ಅವರು ಮನೆ ಖಾಲಿ ಮಾಡಿದ್ರು ಈ ಅನಾಹುತ ಉಳಿತು ಆದರೂ ಈ ಗೋಡೆ ಬಿದ್ದಿದ್ರಿಂದ ಪಕ್ಕದಲ್ಲಿ ಒಂದು ಎರಡು ವ್ಯಾನು ಹಾಗೆ ಎರಡು ಬೈಕು ಮತ್ತು ಒಬ್ಬ ಮಹಿಳೆಗೆ ತುಂಬ ಪೇಟಾಗೈತಿ ಅದಕ್ಕೆ ಆದಷ್ಟು ಬೇಗ ಅವ್ರು ಪರಿಹಾರ ಕೊಟ್ಟು ಅವ್ರಿಗೆ ಇದನ್ನು ಮುಗಿಸ್ಬೇಕಂತ ಹೇಳ್ತಾ ಇದ್ದೀನಿ ಸರ್ ಮನೆಯಲ್ಲಿ ವಾಸ ಇದ್ರೆ ಮಾತ್ರ ಪರಿಹಾರ ಕೊಡೋದು ಸರ್ಕಾರ ಹೇಳುತ್ತೆ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಿ ಪರಿಹಾರ ಕೊಡಬೇಕು ಸರ್ ನಾವು ಸರ್ಕಾರಕ್ಕೆ ಏನು ಆಗ್ರಹ ಮಾಡೋದು ಜರ್ಕರ್ತಾ ಈ ಮನೆಯೊಳಗೆ ಒಬ್ಬ ವಾಸ ಇದ್ರೆ ಅವ್ರು ತಿರ್ಕೊಂಡಿದ್ರೆ ಆವಾಗ ಪರಿಹಾರ ನೀವು ಕೊಡ್ತೀರಿ ಈಗ ರಾತ್ರಿನ ನಾವು ಹೇಳಿದೆವು ಈಗ ಮಳೆ ಬಂದಮೇಲೆ 7 ಜನ ಇದ್ರೆ 7 ಜನ ಹೋದ್ರೆ ಸರ್ಕಾರ ಪರಿಹಾರ ಕೊಡ್ತಿದ್ದೇನು ಹಂಗಿರಂಗಿಲ್ಲರಿ ಈಗ ನೋಡಿರಿ ರಾತ್ರಿ ನಾವು ಅವ್ರಿಗೆ ಶಿಫ್ಟ್ ಮಾಡಿ ಅಂತ ಹೇಳಿದೀವಿ ಈಗ ಶಿಫ್ಟ್ ಮಾಡಮೇಲೆ ಮನೆ ಬಿದ್ದೈತಿ ಸರ್ಕಾರ ತಕ್ಷಣ ಪರಿಹಾರ ಕೊಟ್ಟು ರೈತರಿಗೆ ಮತ್ತು ಈ ಮನೆಕಾರರಿಗೆ ಉಳಿಸ್ಬೇಕು ಅನ್ಕೇಸನ್ನ ಸರ್ಕಾರ ಕಡೆ ನಮ್ಮ ಒತ್ತಾಯ ಮಾಡ್ತೇವ್ರಿ ಇದಿಷ್ಟು ಏನಂತಂದ್ರೆ ಇಲ್ಲಿನ ಸ್ಥಳೀಯ ನಿವಾಸಿಗಳು ಮತ್ತು ಏನು ರಾತ್ರಿ ಮನೆ ಖಾಲಿ ಮಾಡಿದ್ರಿಂದ 7 ಜನ ಪ್ರಾಣ ಉಳಿದಿದೆ ಹೀಗಾಗಿ ಮನೆ ಬಿದ್ದಿದ್ದರಿಂದ ಮನೆಯ ಮಾಲೀಕರಿಗೆ ಪರಿಹಾರ ಕೊಡಬೇಕು ಮತ್ತು ವಾಹನಗಳು ಸಂಪೂರ್ಣವಾಗಿ ಜಖಂಗೊಂಡಿವೆ ಅದಕ್ಕೂ ಕೂಡ ಸರ್ಕಾರದಿಂದ ಪರಿಹಾರ ಕೊಡಬೇಕು ಅಂತ ಹೇಳಿ ಸ್ಥಳೀಯರ ಆಗ್ರಹವಾಗಿದೆ ಚಂದ್ರಕಾಂತ್ ಸುಗಂಧಿ ನ್ಯೂಸ್ 18 ಕನ್ನಡ ಬೆಳಗಾವಿ